ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ, ತಾವರೆಕೆರೆ, ಹುಲಿಕುಂಟೆ, ಬರಗೂರು ರೈತ ಸಂಪರ್ಕ ಕೇಂದ್ರಗಳಲ್ಲಿ ರೈತರಿಗೆ ರಿಯಾಯಿತಿ ದರದಲ್ಲಿ ಬಿತ್ತನೆ ಶೇಂಗಾ ವಿತರಣೆ ಕಾರ್ಯಕ್ರಮ ಆರಂಭವಾಗಿದೆ. ಸಮಾಜ ಸೇವಕ ಅಂತರ ಕಾಯ್ದುಕೊಂಡು ರೈತರು ಇಲಾಖೆಯೊಂದಿಗೆ ಸಹಕರಿಸುವಂತೆ ಮನವಿ ಮಾಡಿದರು. ಆತ್ಮೀಯ ಶ್ರೀ ಟಿವಿ ವೀಕ್ಷಕರ, ಇವತ್ತು ನಾವು ಪಟ್ಟನಾಯಕನಹಳ್ಳಿ ರೈತ ಸಂಪರ್ಕ ಕೇಂದ್ರದ ಉಪಕೇಂದ್ರದಲ್ಲಿದ್ದೀವಿ. ಇವತ್ತು ರೈತರಿಗೆ ಬಿತ್ತನೆ ಬೀಜ ವಿತರಣೆ ಮಾಡುವಂತಹ ಕಾರ್ಯಕ್ರಮವನ್ನು ಕೃಷಿ ಇಲಾಖೆ ಆಯೋಜನೆ ಮಾಡಿದೆ. ಈಗಾಗಲೇ ಎಲ್ಲ ತಾಲೂಕಿನ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬಿತ್ತನೆ ಶೇಂಗಾ ಬೀಜವನ್ನು ಕೊಡ್ತಾ ಇದ್ದಾರೆ ರಿಯಾಯಿತಿ ದರದಲ್ಲಿ. ಕೃಷಿ ಇಲಾಖೆ ಸಂಪೂರ್ಣವಾಗಿ ಎಲ್ಲ ಉಪಕೇಂದ್ರಗಳಲ್ಲಿ ಈ ದಿನ ಹಂಚಿಕೆ ಮಾಡುವಂಥ ಕಾರ್ಯಕ್ರಮಕ್ಕೆ ನಿನ್ನೆ ಕೃಷಿ ಇಲಾಖೆ ಆವರಣದಲ್ಲಿ ಶಾಸಕರು ಪಿ ಸತ್ನಾರಾಯಣ ಅವರು ಚಾಲನೆ ಕೊಟ್ಟಿದ್ದರು. ಈಗ ಗ್ರಾಮೀಣ ಪ್ರದೇಶದಲ್ಲಿ ತಾವರೆಕೆರೆ ಮತ್ತು ಹುಲಿಕುಂಟೆ, ಪಟ್ಟಣಕಳ್ಳಿ ಉಪಠಾಣೆ, ಅಲ್ಲ ಪಟ್ಟಣಕಳ್ಳಿ ಉಪರೈತ ಸಂಪರ್ಕ ಕೇಂದ್ರ ಹಾಗೂ ಬರಗೂರು ಉಪ ಸಂಪರ್ಕ ಕೇಂದ್ರ ಈ ಭಾಗಗಳಲ್ಲಿ ಹಂಚಿಕೆ ಮಾಡ್ತಾಯಿದ್ದಾರೆ. ಈ ದಿನ ಉಪ ತಾವರೆಕೆರೆ ಕೃಷಿ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿಗಳಾದಂಥ ರಾಹುಲ್ ಅವರು ಮಾಹಿತಿ ಕೊಡ್ತಾರೆ. ನೋಡಿ ಸರ್, ಎಲ್ಲಿ ಎಲ್ಲ ಎಷ್ಟು ಕೊಡ್ತಾಯಿದ್ದಾರೆ, ಎಷ್ಟು ಕೊಡ್ತೀವಿ, ಯಾವ ಇದು ಕ್ಯಾಟಗರಿಗೆ ಎಷ್ಟು ಸರ್? ಇವತ್ತಿಂದ ಪಟ್ಟನಾಯಕನಹಳ್ಳಿ ಉಪಕೇಂದ್ರದಲ್ಲಿ ಬಿತ್ತನೆ ಬೀಜನ ಶುರು ಮಾಡಿದ್ದೀವಿ ಡಿಸ್ಟ್ರಿಬ್ಯೂಷನ್ನು. ಮತ್ತು ಇವತ್ತು ತಾವರೆಕೆರೆ ಉಪಕೇಂದ್ರದಲ್ಲೂ ಶುರುವಾಗ್ತಾಯಿದೆ. ಟೋಟಲ್ ನಮಗೆ ಒಟ್ಟು ಈ ಉಪಕೇಂದ್ರಕ್ಕೆ, ಪಟ್ಟನಾಯಕನಹಳ್ಳಿ ಉಪಕೇಂದ್ರಕ್ಕೆ 393 ಕ್ವಿಂಟಲ್ ಶೇಂಗಾ ಬಂದಿದೆ, ಹಂಚಿಕೆಯಾಗಿದೆ. ಅದರಲ್ಲಿ ಈಗ ಅರ್ಧದಷ್ಟು ಅಂದರೆ ನಾವು ದಾಸ್ತಾನು ಮಾಡ್ಕೊಂಡಿದ್ದೀವಿ. ಇನ್ನು ಮಿಕ್ಕಿದ ದಾಸ್ತಾನು ಶಿರಾದಲ್ಲಿದೆ. ಇದು ಖಾಲಿ ಆಗ್ತಿದ್ದಂಗೆ ತರಿಸಿ ಡಿಸ್ಟ್ರಿಬ್ಯೂಟ್ ಮಾಡೋವಂಥ ನಿರ್ಣಯ ತಗೊಂಡಿದ್ದೀನಿ. ಅದರಲ್ಲಿ ನಮಗೆ ಎಸ್ ಸಿ ಎಸ್ ಟಿ ಸಾಮಾನ್ಯಕ್ಕೆ ಅಂತೇಳಿ ಡಿವೈಡ್ ಮಾಡಿಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿಗೆ 49 ಕ್ವಿಂಟಾಲು, ಎಸ್ ಸಿಗೆ ಎಸ್ ಟಿಗೆ 19 ಕ್ವಿಂಟಾಲು, ಜನರಲಿಗೆ 324 ಕ್ವಿಂಟಾಲು. ಮತ್ತು ರಾಗಿನೂ ನಾವು ದಾಸ್ತಾನು ಮಾಡ್ಕೊಂಡಿದ್ದೀವಿ. ರಾಗಿ ಬಂದುಬಿಟ್ಟು ಈಗ ನಮಗೆ ಟೋಟಲು ಈಗ 6 ಕ್ವಿಂಟಾಲ್ ಬಂದಿದೆ. ಅದನ್ನು ದಾಸ್ತಾನು ಮಾಡ್ಕೊಂಡಿದ್ದೀವಿ ಈ ಉಪಕೇಂದ್ರಕ್ಕೆ. ಅದರಲ್ಲೂ ಅಷ್ಟೇ ಇವಾಗ ಸಾಮಾನ್ಯಕ್ಕೆ 5.4 ಕ್ವಿಂಟಾಲ್ನ ಹಂಚಿಕೆ ಮಾಡಿದ್ದಾರೆ. ಪರಿಶಿಷ್ಟ ಜಾತಿಗೆ 83.83 ಹಂಚಿಕೆ ಮಾಡಿದ್ದಾರೆ. ಪರಿಶಿಷ್ಟ ಪಂಗಡಕ್ಕೆ 0.34 ಕ್ವಿಂಟಾಲ್ನ ಹಂಚಿಕೆ ಮಾಡಿದ್ದಾರೆ. ಇದ್ರ ಜೊತೆಗೆ ನಮಗೆ ತೊಗರಿ ಸಹ ಬಂದಿದೆ. ಈ ಎಲ್ಲ ಈಗ ಶೇಂಗಾದು ಬೆಲೆ ಬಂದುಬಿಟ್ಟು ಜನರಲ್ ಅವರಿಗೆ ಸಾಮಾನ್ಯ ವರ್ಗದವ್ರಿಗೆ 1710 ರೂಪಾಯಿ ಇದೆ 30 ಕೆಜಿ ಬ್ಯಾಗ್ ಒಂದು ಬ್ಯಾಗಿಗೆ. ಮತ್ತು ಎಸ್ ಸಿ ಎಸ್ ಟಿಗಾದರೆ 1440 ರೂಪಾಯಿ ಇದೆ ಒಂದು 30 ಕೆಜಿ ಬ್ಯಾಗಿಗೆ. ಜೊತೆಗೆ ಪಾಣಿ ಹೊಂದಿರುವಂಥ ರೈತರಿಗೆ ಒಬ್ಬ ರೈತರಿಗೆ ಎಸ್ ಸಿ ಎಸ್ ಟಿ ಆದರೆ ಗರಿಷ್ಠ ಮಿತಿ 2 ಬ್ಯಾಗ್ನ ಹಂಚಿಕೆ ಮಾಡಿದ್ದಾರೆ. ಜನರಲ್ ಅವರಿಗೆ ಗರಿಷ್ಠ ಮಿತಿ 4 ಬ್ಯಾಗ್ನ ಹಂಚಿಕೆ ಮಾಡಿದ್ದಾರೆ. ಹಂಗಾಗಿ ರೈತರು ದಯವಿಟ್ಟು ಸಹಕರಿಸಿ, ಏನು ಗಲಾಟೆ ಇಲ್ದಿರ, ಈ ಕೊರೋನಾ ಇರೋದ್ರಿಂದ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಕೊಂಡು ಕನಿಷ್ಠ ಗರಿಷ್ಠ ಎಷ್ಟು ಕೊಡ್ತೀರಾ ಸರ್? ಕನಿಷ್ಠ ಅಂತೇನಿಲ್ಲ, ಎಷ್ಟಾದ್ರೂ ಅವ್ರಿಗೆ ಅನುಕೂಲಕ್ಕೆ ತೊಗೊಂಡೋಗ್ಬೋದು. ಮತ್ತು ಮಾಸ್ಕ್ ಧರಿಸೋದು, ಸೋಷಿಯಲ್ ಡಿಸ್ಟೆನ್ಸ್, ಸಾಮಾಜಿಕ ಅಂತರ ಕಾಯ್ಕೊಳ್ಳೋದು, ಇದನ್ನು ದಯವಿಟ್ಟು ರೈತರು ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ಮತ್ತು ಇದನ್ನು ಕಾಯ್ಕೊಳ್ಳೋದು, ಸಾಮಾಜಿಕ ಅಂತರ ಕಾಯ್ಕೊಳ್ಳೋಕ್ಕೋಸ್ಕರನೇ ನಾವು ಟೋಕನ್ ಸಿಸ್ಟಮ್ ಮಾಡಿದ್ದೀವಿ. ದಿನ 100 ಟೋಕನ್ ಕೊಡ್ತೀವಿ. ಅವರು 1-50 ಟೋಕನ್ನು ಮಧ್ಯಾಹ್ನ ತಗೊ ಬಂದು ತೊಗೊಂಡೋಗ್ಬೋದು. 50-100 ಟೋಕನ್ನು ಮಧ್ಯಾಹ್ನದ ಮೇಲೆ ಬಂದು ತೊಗೊಂಡೋಗ್ಬೇಕು. ಯಾಕೆಂದರೆ ಅವಾಗೆಲ್ಲ ಒಟ್ಟಿಗೆ ಬಂದು ಗುಂಪಾಗಿ ಅದು ಗಲಾಟೆ ಆಗುವಂಥ ಪರಿಸ್ಥಿತಿ ಆಗಲಿ, ಅಥವಾ ಏನಾದರೂ ಅಕಸ್ಮಾತ್ ಬೈ ಚಾನ್ಸಸ್, ಈಗ ಹಳ್ಳಿ ಕಡೆ ಎಲ್ಲೂ ಕೊರೋನಾ ಯಾವುದು ಕೇಸ್ಗಳು ಬಂದಿಲ್ಲ, ಅದನ್ನು ತಡೆಗಟ್ಟೋಕ್ಕೋಸ್ಕರ ಈ ಟೋಕನ್ ಸಿಸ್ಟಮ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ರೈತರು ಸಹಕರಿಸ್ಬೇಕಿದ್ದೀವಿ. ಕೇಳಿದ್ರೆ ರೈತರೇ, ಇವತ್ತಿಂದ ಕೃಷಿ ಇಲಾಖೆ ಹಂಚಿಕೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ತಾವು ಸಾಮಾಜಿಕ ಅಂತರ ಕಾಯ್ದುಕೊಂಡು ಕನಿಷ್ಠ 100 ಜನರಿಗೆ ಬೆಳಿಗ್ಗೆ ಮತ್ತು ಸಂಜೆ ಈ ಥರ 2 ಶಿಫ್ಟಲ್ಲಿ ಹಂಚಿಕೆ ಮಾಡುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ ಕೃಷಿ ಇಲಾಖೆ. ದಯವಿಟ್ಟು ಕಡ್ಡಾಯವಾಗಿ ಮಾಸ್ಕ್ ಧರಿಸಿ ಬಂದು ಸಾಮಾಜಿಕ ಅಂತರ ಕಾಯ್ದುಕೊಂಡು ಪ್ರತಿಯೊಬ್ಬರು ರೈತರನ್ನು ಶೇಂಗಾ ಪಡೆದುಕೊಳ್ಬೇಕಾಗಿ ಈ ಕೃಷಿ ಇಲಾಖೆ ಮನವಿ ಮಾಡಿದೆ. ತಾವು ಸಹ ಅಷ್ಟೇ ಕೃಷಿ ಇಲಾಖೆಯೊಂದಿಗೆ ಸಂಪೂರ್ಣ ಸಹಕಾರ ಕೊಟ್ಟು ಇವರು ಕೊಡೋಂಥ ಬಿತ್ತನೆ ಬೀಜವನ್ನು ಒಂದು ಸಾಮಾಜಿಕ ಅಂತರ ಕಾಯ್ದುಕೊಳ್ಳುವ ಮೂಲಕ ತೆಗೆದುಕೊಳ್ಳಬೇಕು ಅಂತ ಕೃಷಿ ಇಲಾಖೆ ಮನವಿ ಮಾಡ್ತಾ ಇದೆ. ಪ್ರಿಯ ವೀಕ್ಷಕರೇ, ಶಿರಾ ತಾಲೂಕಿನ ಗೌಡ್ಗೆರೆ ಹೋಬಳಿಯ ಡಾಗರೆಹಳ್ಳಿ ಗ್ರಾಮದಲ್ಲಿ ದಿನಸಿ ಕಿಟ್ ವಿತರಣೆ ಮಾಡಿದ ಸಮಾಜ ಸೇವಕ ಕಲ್ಕೆರೆ ರವಿಕುಮಾರ್, ಮುಖಂಡರಾದ ಹಾಲೂರಪ್ಪ ಹನುಮಂತರಾಯಪ್ಪ.
ಶಿರಾ ತಾಲೂಕಿನ ಗೌಡಗೆರೆ ಹುಬ್ಳಿಯ ಡ್ಯಾಗರಳ್ಳಿ ಪಕ್ಕದ ಭೋವಿ ಕಾಲೋನಿಯಲ್ಲಿ ಏಳನೇ ಹಂತದ ದಿನಸಿ ಕಿಟ್ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಕಲ್ಕೆರೆ ರವಿಕುಮಾರ್ ಅವರು ಮಾಡ್ತಾಯಿದ್ದಾರೆ. ಭೋವಿ ಕಾಲೋನಿಯ ಎಲ್ಲ ಬಡ ಕುಟುಂಬಗಳಿಗೆ ದಿನಸಿ ಕಿಟ್ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಡ್ಯಾಗರಳ್ಳಿ ಪಕ್ಕದ ಭೋವಿ ಕಾಲೋನಿಯಲ್ಲಿ ದಿನಸಿ ಕಿಟ್ ವಿತರಣೆ ಮಾಡುವಂಥ ಕಾರ್ಯದಲ್ಲಿ ಕಲ್ಕೆರೆ ರವಿಕುಮಾರ್ ಅವರು ನಿರತರಾಗಿದ್ದಾರೆ. ಭೋವಿ ಕಾಲೋನಿಯ ಅಂಗವಿಕಲರು ಸಹ ದಿನಸಿ ಕಿಟ್ಗಳನ್ನು ಪಡೆಯಲು ಸರದಿ ಸಾಲಿನಲ್ಲಿ ನಿಂತು ಹಿಂದೆ ಬರ್ತಾ ಇದ್ದಾರೆ. ಮನೆ ಕುತ್ಕೊಂಡು ಹೋಗುತ್ತಲ್ಲ ಅಯ್ಯಮ್ಮನ ನೋಡ್ತಾ ಇದ್ರ ನೀವೆಲ್ಲಿ ಇಲ್ಲಿ ವೆಹಿಕಲ್ ಮಾತಾಡಿ ಯಾರು ಕೊಡ್ತಾರ ಇಲ್ಲಿ ರವೀಣಾರ ಹೇಳಿ ಕಲ್ಕೆರೆ ರವೀಣ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಎಷ್ಟು ಕುಟುಂಬಗಳಿಗೆ ಕೊಡ್ತಾರೆ ಎಷ್ಟು ಜನ ಕೊಡ್ತಾರೆ ಒಂದು 60 ಎಷ್ಟಿರೋ ತೋಡಲ್ ಮನೆ ಎಲ್ಲ ಮನೆ ಮನೆ ಇದೆ ಎಲ್ಲ ಮನೆಗಳು ಕೊಡ್ತಾರೆ ಎಲ್ಲ ಮನೆಗಳು ಇಲ್ಲೆಲ್ಲ ಬರೀ ಕೂಲಿ ಮಾಡಾರೆ ಇರೋದು ಎಲ್ಲ ಕೂಲಿ ಮಾಡಾರೆ ಅನುಕೂಲ ಆಯ್ತಾ ಯಾವತ್ತು ರವೀಣ್ಣರು ಕೊಟ್ಕೊಂಡ್ ಬಂದಾರ ನಮ್ಗೆ ಯಾವತ್ತು ಇದು ಮಾಡಿಲ್ಲ ಯಾವತ್ತು ಇವತ್ತೆಲ್ಲ ಮೊದ್ಲಿದ್ದೆಲ್ಲ ಇದೇ ತರ ಕೊಟ್ಕೊಂಡ್ ಬರ್ತಾ ಇದ್ದಾರೆ ಇವತ್ತು ಹಂಚಿಕೆ ಮಾಡಿದ್ದಾರೆ ಇವತ್ತು ಹಂಚಿಕೆ ಮಾಡಿ ಎಲ್ಲದ್ರ ಅಂಗವಾಡಿ ಅಂಗನವಾಡಿ ಮೇಡಮ್ ಕೊಡ್ತಾರೆ ಕೊರೋನಾ ವಾರಿಯರ್ಸ್ ಅದ ಅಂಗನವಾಡಿ ಮೇಡಮ್ ಅವರು ಕೂಡ ದಿನಸಿ ಕಿಟ್ಗಳನ್ನು ವಿತರಣೆ ಮಾಡುವಂತಹ ಕಾರ್ಯಗಳನ್ನು ಮುಂದುವರೆಸಿದರು. ಶಿರಾ ತಾಲೂಕಿನ ಮಾರಿನಗೆರೆ ಗೊಲ್ಲರಹಟ್ಟಿಯಲ್ಲಿ ಎಲ್ಲ ಕುಟುಂಬಗಳಿಗೆ ದಿನಸಿ ಕಿಟ್ ವಿತರಣೆ ಮಾಡಿದ ಸಮಾಜ ಸೇವಕ ಕಲ್ಕೆರೆ ರವಿಕುಮಾರ್, ಮುಖಂಡರಾದ ಶಿವಣ್ಣ, ಪ್ರಭು, ಪಟೀರಪ್ಪ. ಶಿರಾ ತಾಲೂಕಿನ ಮಾರಿನಗೆರೆ ಗೊಲ್ಲರಹಟ್ಟಿಯಲ್ಲಿ ಸಮಾಜ ಸೇವಕರಾದ ಕಲ್ಕೆರೆ ರವಿಕುಮಾರ್ ಅವರು ದಿನಸಿ ಕಿಟ್ ವಿತರಣೆ ಮಾಡಿದ್ದಾರೆ. ಅಕ್ಕ ಅಕ್ಕ ಹಿಂದೆ ಹೋಗ ಹಿಂದೆ ಹೋಗ ಅಕ್ಕಡ ಕಡೆ.
ಮಾರನಗೆರೆ ಗೊಲ್ಲರಹಟ್ಟಿಯಲ್ಲಿ ದೇಸಿ ಕಿಟ್ ವಿತರಣೆ ಮಾಡ್ತಿರುವ ಸಮಾಜ ಸೇವಕ ಕಲ್ಕೆರೆ ರವಿಕುಮಾರ್ ಸ್ವಲ್ಪ ಹಿಂದೆ ಅಲ್ಲ ಬಿಡ್ರಿ ಮಾರನಗೆರೆ ಗೊಲ್ಲರಹಟ್ಟಿಯಲ್ಲಿ ಸಮಾಜ ಸೇವಕರಾದ ಕಲ್ಕೆ ರವಿಕುಮಾರ್ ಅವರು ದಿನಸಿ ಕಿಟ್ಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ ಗುಜರಾತ್ ತಾಲೂಕಿನ ಮಾರನಗೆರೆ ಗೊಲ್ಲರಹಟ್ಟಿಯಲ್ಲಿ ಅಲ್ಲ ಹಂಗೆ ಹೋಗು ಕೇಳು ಮತ್ ಬಾಯ್ತ ಅಲ್ಲಿ ಏನ್ ನಿಂತ್ಕೊಂತ ಮತ್ತೆ ಸ್ವಲ್ಪ ಹಿಂದೆ ಬಾಬಾ ಸ್ವಲ್ಪ ಹಿಂದೆ ಇರ್ಫಾನ್ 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 ಹಿಂದೆ ಬಾಣ ಇರ್ಫಾನ್ ಇರ್ಫಾನ್ ಇರಾ ತಾಲೂಕಿನ ಮಾರನಗೆರೆ ಗೊಲ್ಲರಹಟ್ಟಿಯಲ್ಲಿ ದಿನಸಿ ಕಿಟ್ ವಿತರಣೆ ಮಾಡುವಂಥ ಕಾರ್ಯದಲ್ಲಿ ಮುಂದುವರೆದಿರುವ ಸಮಾಜ ಸೇವಕ ಕಲ್ಕೆ ರವಿಕುಮಾರ್ ಸ್ವಲ್ಪ ಜಾಗ ಬಿಡ್ರಿ ಹೋಗೋರಿಗೆ ಬರೀ ಇನ್ನೊಬ್ರು ಯಾರ ಕೊಡ್ಬಾರಿ ಇನ್ನೊಬ್ರು ಯಾರ ಬರೀ ಕೊಡ್ಬಾರಿ ಅಣ್ಣ ಸ್ವಲ್ಪ ಹಿಂಗೆ ಮಾಡ್ತಾರೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಅಲ್ಲ ಅಲ್ಲೇನ್ ಕಡೆ ಇದು ಮಾತು ಕೆಳಗಡೆ ಏನ್ ಹೆಸರು ಎನ್ ಶಿವಣ್ಣ ಮಾತು ಕೆಳಗೆ ಮಾಡಿ ಸ್ವಲ್ಪ ಮುಖ ಕಾಣ್ಬೇಕಲ್ಲ ಹಾ ಹಂಗೆ ಶಿವಣ್ಣ ಎನ್ ಶಿವಣ್ಣ ಮಾರನಗೆರೆ ಗೊಲ್ಲರಹಟ್ಟಿಯ ಶಿವಣ್ಣ ಅವರು ಈಗ ಮಾತಾಡ್ತಾರೆ ಮಾರನಗೆರೆ ಗೊಲ್ಲರಹಟ್ಟಿ ಶಿವಣ್ಣ ನಾನು ಕಲ್ಕೆರೆ ರವಿಕುಮಾರ್
ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ರವಿಕುಮಾರ್ ಅವರು ನಮ್ಮ ಊರಿನ ಬಡ ಜನಕ್ಕೆ ಆಹಾರ ಕಿಟ್ ವಿತರಣೆ ಮಾಡಿದರೆ ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕವಾದ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಬೇರೆ ವಿಚಾರ ಮಾತಾಡೋಣ. ಎಷ್ಟನ್ನು ಕೊಡ್ತಾರೆ? ಎಷ್ಟು ಜನ? ಸುಮಾರು ಒಂದು 200-300 ಜನಕ್ಕೆ ಕೊಟ್ಟಿದ್ದಾರೆ. ಎಲ್ಲ ನಮ್ಮೂರು ಬಡವರು ಬಹಳ ಕಷ್ಟದಿದ್ದರು. ಕೆಲಸ ಕಾರ್ಯ ಇಲ್ಲ, ಲಾಕ್ಡೌನ್ನಿಂದ ತೊಂದರೆ ಆಯಿತು. ಆ ತೊಂದರೆಯಿಂದ ಇವತ್ತು ಆಹಾರ ಕಿಟ್ ವಿತರಣೆ ಮಾಡಿದ್ದಾರೆ. ನಿಜಕ್ಕೂ ಎಲ್ಲ ಜನಕ್ಕೂ ಒಂದು ಅನುಕೂಲವಾದ ವಿಚಾರ. ಅದಕ್ಕೆ ನಮ್ಮೂರಿನ ಪರವಾಗಿ ಅವರಿಗೆ ಧನ್ಯವಾದಗಳು. ಸಮಾಜ ಸೇವಕರು ರವಿಕುಮಾರ್ ಕಲ್ಕೆರೆಯವರ್ ಅವರಿಂದ ಉಚಿತ ದಿನಸಿ ಕಿಟ್ ವಿತರಣೆ. ಉಚಿತ ದಿನಸಿ ಕಿಟ್ ವಿತರಣೆ. ಸಮಾಜ ಸೇವಕರು ರವಿಕುಮಾರ್ ಕಲ್ಕೆರೆಯವರಿಂದ ಉಚಿತ ದಿನಸಿ ಕಿಟ್ ವಿತರಣೆ. ಲೈನ್ಗೆ ಹೋಗಕ್ಕ, ಲೈನ್ಗೆ ಹೋಗಕ್ಕ, ಹಿಂದಕ್ಕೆ ಹೋಗಕ್ಕ, ಲೈನ್ಗೆ. ವಿತರಣೆ ಮಾಡ್ತಿದ್ದಾರೆ. ಸಾವಿರಕೆರೆ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಪ್ರತಿ ಹಳ್ಳಿಗಳಿಗೂ, ಪ್ರತಿ ಕುಟುಂಬಕ್ಕೂ ದಿನಸಿ ಕಿಟ್ನ ಉಚಿತವಾಗಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಲತಾ ಪತಿಯಾದ ಸಮಾಜ ಸೇವಕರು ಕೊಡ್ಬೇಡಕ್ಕಣ್ಣ, ಲೈನಿಗೆ ಕಳ್ಸೋಣ. ನಿಧಾನ ಕೊಡ್ತಾರೆ, ನಿಧಾನ ಕೊಡ್ರಿ. ಒಬ್ಬರು ಅವ್ರ ಮೇಲ್ ಬೀಳ್ಬೇಡಿ, ಒಬ್ಬರು ಅವ್ರ ಸಿಸ್ತಾಗ ಹೋಗಿ. ನಿಮ್ಮಲ್ಲೇ ಪ್ರತಿಯೊಬ್ಬರು ಟೋಕನ್ ಸಿಗುತ್ತೆ. ಇನ್ನ ಲಾರಿ ಲೋಡ್ ಐತೆ, ನಿಧಾನಕ್ಕೆ ಹೋಗ್ರಿ, ನಿಧಾನಕ್ಕೆ ಹೋಗ್ರಿ. ಒಂದು ಅಂತರ ಇರ್ಬೇಕು ಒಬ್ರಿಗೊಬ್ರಿಗೆ, ಸಾಮಾಜಿಕ ಅಂತರ ಇರ್ಬೇಕು. ನೋಡಿ, ತಾತ ಹೋಗ್ತಾ ಇತ್ತಲ್ಲ, ಹೋಗ್ಬೇಕು. ಮೇಲ್ ಬೀಳ್ಬೇಡಿ ನೀವು, ಸರ್ ಮೇಲ್ ಬೀಳ್ಬೇಡಿ ಸರ್. ನಿಧಾನಕ್ಕೆ ಹೋಗಿ ಸರ್, ತಿರ್ತಿರ್ಲಿ, ನಿಧಾನಕ್ಕೆ ಹೋಗಿ. ಹಾಂ, ಗೋರಿ ಒಬ್ರು ತಲುಪುತ್ತೆ, ಸೌಕರ್ಯಗಳಿಗೆಲ್ಲರಿಗೂ ಕಿಟ್ ತಲುಪುತ್ತೆ. ಮೇಲ್ ಬೀಳ್ಬೇಡಿ ಸ್ವಾಮಿ. ಸಮಾಜ ಸೇವಕರು ರವಿಕುಮಾರ್ ಕಲ್ಕೆರೆ ಅವರಿಂದ ಉಚಿತ ದಿನಸಿ ಕಿಟ್ ವಿತರಣೆ. ಸಮಾಜ ಸೇವಕರು ರವಿಕುಮಾರ್ ಕಲ್ಕೆರೆ ಅವರಿಂದ. ನಿಮ್ಮ ನೋಡ್ ತಾಳಿಲ್ಲ ಯಾರು? ಹೌದಾ? ಹೌದಾ? ಸರಿ ಸರಿ. ಸಮಾಜ ಸೇವಕ ರವಿಕುಮಾರ್ ಕಲ್ಕೆರೆ ಅವರಿಂದ. ಬಪ್ಪಮ್ಮ ಇಲ್ಲಿ ಬಾರ, ಮೇಲೆ ಇಲ್ಲಿ ಬಾರ, ಮೇಲೆ ಬಾರ, ಹಿಂದೆ ಹೋಗ್ಬ, ಇಲ್ಲಿ ಬಾರ, ಮೇಲೆ ಹೋಗಿ, ಮಲ್ಲೆ ಬರ, ಹಿಂದೆ ಬರ, ಹಿಂದೆ ಬರ, ಸೀರೆ ಹಿಂದೆ ಹೋಗ್ಬೇಕು, ಸೀರೆ ಹಿಂದೆ ಹೋಗಿ. ಲೈನ್ ಅಲ್ಲಿ ಬರೋರಿಗೆ ಮಾತ್ರ ಕೊಡ್ತಾರ. ಶಿರಾ ತಾಲೂಕಿನ ಗೌಡ್ಕೆರೆ ಹೋಬಳಿಯ ಬೋವಿ ಕಾಲೋನಿಯಲ್ಲಿ ದಿನಸಿ ಕಿಟ್ ವಿತರಣೆ ಮಾಡಿದ ಸಮಾಜ ಸೇವಕ ಕಲ್ಕೆರೆ ರವಿಕುಮಾರ್. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಯಶೋಧಮ್ಮ, ತಿಮ್ಮಣ್ಣ ಉಪಸ್ಥಿತರಿದ್ದರು. ಪ್ರತಿಯೊಂದು ಕುಟುಂಬಕ್ಕೆ ಏನು ಅಗತ್ಯ ವಸ್ತುಗಳು ಬೇಕೋ ಅಗತ್ಯ ವಸ್ತುಗಳನ್ನು ಆಹಾರ ಧಾನ್ಯದ ಕಿಟ್ಟನ್ನು ವಿತರಣೆ ಮಾಡಲು ಈ ಡೈವರಳ್ಳಿ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಡೈವರಳ್ಳಿ ಗ್ರಾಮದ ಪರವಾಗಿ ಅದ್ಧೂರಿಯವಾಗಿ ಸ್ವಾಗತ ಬಯಸೋಣ. ಬೇಗನೆ ಗ್ರಾಮಕ್ಕೆ ಆಗಮಿಸಿದಂತ ಕಲ್ಕೆರೆ ರವಿಕುಮಾರ್ ಅವರಿಗೆ ಅದ್ದೂರಿಯಾಗಿ ಸ್ವಾಗತವನ್ನು ಬಯಸೋಣ. ಮಾತಾಡ್ರಿ, ಮಾತಾಡ್ರಿ, ಮಾತಾಡ್ರಿ.
ಇಂದು ಬೆಳಗ್ಗೆ ಮಳೆಯಿಂದ ಹಾನಿಗೊಳಗಾದಂತ ತಾವರೆಕೆರೆ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದ ಬೆಟ್ಟಕ್ಕಳ್ಳಿ ಬೊಮ್ಮಗನಹಳ್ಳಿ ಹಾಗೂ ಸಂಕಾಪುರದಲ್ಲಿ ಮೂರು ಮನೆಗಳು ಏನು ಸಂಪೂರ್ಣವಾಗಿ ನೆಲ ಕಚ್ಚಿದ್ವು ಅಂಥವುಗಳಿಗೆ ಇವತ್ತು ನಮ್ಮ ಕೈಲಾದಂಥ ಒಂದು ಸಹಾಯ ಹಸ್ತವನ್ನು ನೀಡಿ ಮನೆಗಳನ್ನು ಪುನರ್ ನಿರ್ಮಾಣ ಮಾಡಿಕೊಳ್ಳೋದಕ್ಕೆ ಹಾಗೂ ಸಾಂತ್ವನವನ್ನು ಹೇಳಿ ಈಗ ಡ್ಯಾಗರಹಳ್ಳಿ ಗ್ರಾಮಕ್ಕೆ ಈಗ ಆಗಮಿಸಿದ್ದೇವೆ. ಡ್ಯಾಗರಹಳ್ಳಿ ಗ್ರಾಮದಲ್ಲಿ ಇವತ್ತು ಆಲೂರಣ್ಣವರು ಹನುಮಂತಣ್ಣವರು ಲಕ್ಷ್ಮೀನಾರಾಯಣ ಅವರು ಹಾಗೂ ನಮ್ಮ ಪ್ರಭು ಬಡಿರಣ್ಣವರು ಸಹ ಇವತ್ತು ಎಲ್ಲರೂ ಸಹ ಆಗಮಿಸಿದ್ದಾರೆ. ಆಹಾರದ ದಿನಸಿ ಕಿಟ್ಟುಗಳನ್ನು ಇವತ್ತು ನಾವು ಡ್ಯಾಗರಹಳ್ಳಿಯ ನಂತರ ಭೋವಿ ಕಾಲೋನಿ ಮತ್ತು ಮಾರ್ನಗೆರೆ ಗೋಲ್ರಟ್ಟಿ ತಾವರೆಕೆರೆ ಭೋವಿ ಕಾಲೋನಿ ಗ್ರಾಮಗಳಿಗೆ ಇವತ್ತು 600 ಕಿಟ್ಟುಗಳನ್ನು ಇವತ್ತು ವಿತರಣೆ ಮಾಡ್ತಾ ಇದ್ದೇವೆ. ಎಲ್ಲರೂ ಸಹ ನಮ್ಮ ಪಕ್ಷದ ಮುಖಂಡರಲ್ಲಿರ್ಬೋದು ಎಲ್ಲ ಪಕ್ಷದ ಮುಖಂಡರುಗಳು ಇವತ್ತು ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಈಗ ಆಲ್ರೌಂಡ್ ಅವರು ಮಾತನಾಡ್ತಾರೆ. ಶ್ರೀಮಾನ್ ಕಲ್ಕರೆ ರವಿಕುಮಾರ್ ಅವರು ನಮ್ಮ ಸ್ವಗ್ರಾಮವಾದ ಜಯಗಿರಿ ಗ್ರಾಮಕ್ಕೆ ಎಲ್ಲ ಬಡ ಜನತೆಗಳಿಗೆ ಪ್ರತಿಯೊಬ್ಬರಿಗೂ ಆಹಾರ ದಿನಸಿ ಕಿಟ್ಟನ್ನು ಎಲ್ಲರಿಗೂ ಹಂಚಿ ದೊಡ್ಡ ಒಂದು ಪರೋಪಕಾರಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇಂಥ ಕಷ್ಟಕಾಲದಲ್ಲಿ ಅವರು ಹಂಚಿರೋದು ಶ್ಲಾಘನೀಯ. ಅವರಿಗೆ ನಮ್ಮ ಡ್ಯಾಗರಹಳ್ಳಿ ಗ್ರಾಮಕ್ಕೆ ಬಂದಿರುವ ಸುಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಅವರಿಗೆ ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಮತ್ತು ರಾಜಕೀಯವಾಗಿ ಅವರು ಮುನ್ನಡೆ ಸಾಧಿಸಲಿ ಅಂತ ದೇವರಿಂದ ಪ್ರಾರ್ಥನೆ ಮಾಡ್ತಾ ಅವ್ರಿಗೆ ಒಳ್ಳೆಯದನ್ನು ನಾವು ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ನಾನು ದೇವರನ್ನು ಪ್ರಾರ್ಥಿಸುತ್ತೇನೆ. ಬಡೀರಣ್ಣ ಅವರು ಪ್ರಭು ಮಾತಾಡಿ. ಪ್ರಭು ಬಡೀರಣ್ಣ ಅವರು ಮಾತಾಡಿ. ಶಿರಾ ತಾಲೂಕಿನ ಎಲ್ಲ ಗ್ರಾಮಗಳಿಗೆ ಕರೋನಾ COVID-19 ಪರಿಣಾಮದಿಂದಾಗಿ ತಾಲೂಕಿನ ಎಲ್ಲ ಗ್ರಾಮಗಳಿಗೂ ಸಹ ನನ್ನ ನೆಚ್ಚಿನ ಗುರುಗಳೂ ಆದಂಥ ಕಲ್ಕೆರೆ ರವಿಕುಮಾರ್ ಅಣ್ಣನವರು ಅಗತ್ಯ ಆಹಾರ ದಿನಸಿ ಕಿಟ್ಗಳನ್ನ ವಿತರಣೆ ಮಾಡ್ತಾ ಬಂದಿದ್ದಾರೆ ಕಳೆದ 2 ತಿಂಗಳುಗಳಿಂದ. ಸದಾ ಇವರ ಪರೋಪಕಾರದ ಹಾಗೂ ಸಹಾಯದ ಗುಣ ಹೀಗೆ ಮುಂದುವರಲಿ ಅಂತ ಹೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೇನೆ. ಅತ್ಯಂತ ಇಂದು ಯಾರು ರಾಜಕಾರಣ ಮಾಡಿದಂತ ಇಂದು ಮುಂದೆ ಕೊಡದಂತ ಒಂದು ಸಹಾಯಧನ ಕೊಟ್ಟವರು ಅಂದ್ರೆ ಇವತ್ತು ನಮ್ಮ ತಂದೆ ಸಮಾನವಾದ ರವೀಣ್ಣನವರು ಇಡೀ ತಾಲೂಕು ಒಂದು ಹಳ್ಳಿ ಹಳ್ಳಿ ಒಂದು ಮನೆ ಬಿಡದಂತೆ ಕಿಟ್ಟುಗಳನ್ನು ಇವತ್ತು ಕಾಯಿಲೆ ಬಂದು ಎಲ್ಲೂ ಹೊರಗಡೆ ಹೋದ ಒಂದು ದಿನಸು ತರದಂತ ಸಂದರ್ಭದಲ್ಲಿ ರವೀಣ್ಣವರು ಎಲ್ಲ ಊರಿಗೂ ಯಾವುದೇ ಒಂದು ಯಾರೇ ತಗಂಬಲಿ ಬಿಡ್ಲಿ ಒಂದು ಮನೇಲಿ ಬಿಡಲಿಲ್ಲ. ಬೇರೆಯವರು ಪಕ್ಷತ್ವಾಗಿ ಆ ಮನೆ ಕೊಡ್ಬೇಕು ಈ ಮನೆ ಕೊಡ್ಬಾರ್ದು ಇವ್ರಿಗೆ ಬಿಡ್ಬೇಕು ಅಂತಂದಾರೆ. ಆದ್ರೆ ಇವರು ಯಾವುದೇ ಮನೆ ಅವ್ರು ಬರಲಿ ಬಿಡ್ಲಿ ಟೋಕನ್ನು ಮುಂಚೆನೆ ಒಂದು ದಿನಕ್ಕೆ ಮುಂಚೆನೆ ಟೋಕನ್ ಕೊಟ್ಟು ಅವ್ರನ್ನೆಲ್ಲ ನಾವು ಭೇಟಿ ಮಾಡಿ ಬಂದು ತಳಗ್ರಿ ಅಂತ ಹೇಳಿದ್ರೆ ನಾವು ಯಾವುದೋ ಒಂದು ಮನೆಗೆ ಬಿಡ್ದಂಗೂ ಟೋಕನ್ ಕೊಟ್ಟಿದ್ದೇವೆ. ಇವತ್ತು ಆ ಟೋಕನ್ ತಂದು ಕಿಟ್ಟಿಗಳನ್ನು ತಗೊಂಡು ಹೋಗ್ತಾವ್ರೆ. ಇವತ್ತು ನಮ್ಮ ಡ್ಯಾಗರಹಳ್ಳಿ ಗ್ರಾಮದ ಆಲೂರಣ್ಣರ ನನ್ನ ತಂದೆ ಸಮಾನದ ಆಲೂರಣ್ಣರ ಸಮ್ಮುಖದಲ್ಲಿ ಡ್ಯಾಗರಹಳ್ಳಿ ಹಂಚುತ್ತಾ ಇದ್ದೀವಿ. ಇಷ್ಟು ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೂ ಗ್ರಾಮದವರಿಗೂ ಒಂದು ಸಹ ನಾನು ಅರ್ಪಿಸುತ್ತೇನೆ. ನಮ್ಮ ಇಡೀ ದೇಶದಲ್ಲಿ ಸಂಕಷ್ಟ ಸ್ಥಿತಿಯಲ್ಲಿ ಕೊರೋನಾದಿಂದ ನಡೆಯುತ್ತಿದ್ದಾರೆ. ಅಂತ ಸಂದರ್ಭದಲ್ಲಿ ನಮ್ಮ ಶಿರಾ ತಾಲೂಕಿನ ಪ್ರತಿಯೊಂದು ಹಳ್ಳಿಗೂ ನಮ್ಮ ಸಮಾಜ ಸೇವಕರು ಕಲ್ಕೆರೆ ರವಿಕುಮಾರ್ ಅಣ್ಣನವರು ಪ್ರತಿಯೊಂದು ಹಳ್ಳಿಗೂ ನಿನ್ನೆ ನಮ್ಮ ಗ್ರಾಮ ಎರಗಳ್ಳಿ ಏರೂರು ಜಯಗರಹಳ್ಳಿ ಹುಣಸೆ ನಾರಾಯಣಪುರ ಮುಂಡ್ನಟ್ಟಿ ದಂಡಿಕೆರೆ ಹೊಸೂರು ಪ್ರತಿಯೊಂದು ಗ್ರಾಮಕ್ಕೂ ಪ್ರತಿಯೊಂದು ಮನೆಗೂ ಪಕ್ಷಾತೀತವಾಗಿ ಸಂಕಷ್ಟ ಸ್ಥಿತಿಯಲ್ಲಿರುವಂಥ ಕೂಲಿ ಕಾರ್ಮಿಕರಿಗೂ ರೈತರಿಗೂ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರು ನಾಗರಿಕ ಪ್ರತಿಯೊಂದು ಮನೆಗೂ ದಿನ ಬಳಕೆ ವಸ್ತು ಏನಿದೆಯೋ ಆಹಾರ ಧಾನ್ಯಗಳು ಆಹಾರ ಧಾನ್ಯದ ಕಿಟ್ಟನ್ನು ವಿತರಣೆ ಮಾಡಿ ಎಲ್ಲ ಊರಿಗೂ ಸಮರ್ಪಕವಾಗಿ ತಲುಪಿಸಿ
ಇವತ್ತು ದೇಗರಳ್ಳಿ ಗ್ರಾಮಕ್ಕೆ ಆಹಾರ ಧಾನ್ಯದ ಕಿಟ್ಟನ್ನು ವಿತರಣೆ ಮಾಡಲು ಆಗಮಿಸಿದ್ದಾರೆ. ಅವರಿಗೆ ದೇವರು ಸಹಾಯ ಮಾಡಲಿ, ಇನ್ನು ಅವಕಾಶವನ್ನು ಕೊಡಲಿ, ಒಳ್ಳೆ ಆರೋಗ್ಯ ಕೊಡಲಿ, ಒಳ್ಳೆ ಆಯಸ್ಸು ಕೊಡಲಿ, ಇನ್ನು ಮುಂದೆ ಇಂಥ ಸೇವೆ ಮಾಡಲು ಅವರಿಗೆ ರಾಜಕೀಯದಲ್ಲಿ ಉನ್ನತವಾಗಿ ಬೆಳೆಯಲು ಆ ದೇವರಲ್ಲಿ ಬೇಡುತ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಸಾವಧಾನವಾಗಿ ಡೈಗರಳ್ಳಿ ಗ್ರಾಮಸ್ಥರು ಈ ಆಹಾರ ಧಾನ್ಯದ ಕಿಟ್ಟನ್ನು ಹಾಲುರಣ್ಣವರು, ಅನ್ನದಣ್ಣವರು, ಪ್ರಭು ಗಡಿರಣ್ಣವರು, ಅಣ್ಣರಾದಂಥ ಗಲ್ಕೇರ್ ಅಣ್ಣನವರ ಸಮ್ಮುಖದಲ್ಲಿ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ದೇಗರಳ್ಳಿ ಗ್ರಾಮದಲ್ಲಿ ಸುಮಾರು 150 ಕುಟುಂಬಗಳಿಗೆ ಸಮಾಜ ಸೇವಕರಾದ ಕಲ್ಕೆ ರವಿಕುಮಾರ್ ಅವರು ಇವತ್ತು ದಿನಸಿ ಕಿಟ್ಗಳನ್ನು ವಿತರಣೆ ಮಾಡುವ ಮೂಲಕ 7ನೇ ಹಂತದ ದಿನಸಿ ಕಿಟ್ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಈಗಾಗಲೇ ತಾವರೆಕೆರೆ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ದೊಡಗೆರೆ, ಬೇವಿನಹಳ್ಳಿ, ಚಂಗಾವರ ಪಂಚಾಯತಿಗಳ ಫಲಾನುಭವಿಗಳಿಗೆ ಎಲ್ಲ ಬಡ ಫಲಾನುಭವಿಗಳಿಗೆ ಕೊಟ್ಟಿದ್ದಾರೆ, ದಿನಸಿ ಕಿಟ್ಟನ್ನು ವಿತರಣೆ ಮಾಡಿದ್ದಾರೆ. ಇದೀಗ ಡ್ಯಾಗಿರಳ್ಳಿ ಗ್ರಾಮದಲ್ಲಿ ವಿತರಣೆ ಮಾಡುವಂಥ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವ ಮೂಲಕ ಸಮಾಜ ಸೇವೆಯನ್ನು ಮುಂದುವರೆಸಿದ್ದಾರೆ. ಡ್ಯಾಗಿರಳ್ಳಿ ಗ್ರಾಮದ ಬಡವರು ಸರದಿ ಸಾಲಿನಲ್ಲಿ ನಿಂತು ದಿನಸಿ ಕಿಟ್ಗಳನ್ನು ಪಡೆಯುತ್ತಿದ್ದಾರೆ. ಶತಾಯಿಸಿ ವೃದ್ಧೆ ಕೂಡ ದಿನಸಿ ಕಿಟ್ಗಳನ್ನು ಪಡೆಯೋಕ್ಕೆ ಸರದಿ ಸಾಲಿನಲ್ಲಿ ಹೋಗ್ತಾ ಇದ್ದಾರೆ. ಕೋಪನೆಲ್ಲ ಒಜ್ಜಿದ್ರು ಡೈಗರಳ್ಳಿ ಗ್ರಾಮದಲ್ಲಿ ದಿನಸಿ ಕಿಟ್ಗಳನ್ನು ಪಡೆಯುತ್ತಿರುವ ಬಡ ಕುಟುಂಬಗಳ ಶತಾಯಿಷಿಗೆ ಬೇಗರಳ್ಳಿ ಗ್ರಾಮದಲ್ಲಿ ಸರದಿ ಸಾಲಿನಲ್ಲಿ ನಿಂತು ಮಹಿಳೆಯರು ದಿನಸಿ ಕಿಟ್ಗಳನ್ನು ಪಡೆಯುತ್ತಾ ಇದ್ದಾರೆ. ನೀವು ಕೊಟ್ಟಿಲ್ವಾ? ಹಲ್ಲು ರಾಜ್ಯ ಕೊಟ್ಟಿಲ್ವಾ? ಹಲ್ಲು ರಾಜ್ಯ ರವಿಕುಮಾರ್ ಅವ್ರಿಗೆ ಕೇಳ್ಬನ್ನಿ. ಏನಾಗ್ಬೋದು
ಯಾವುದೇ ಶಾಲೆಯನ್ನು ನಿಂತು ಸಾಮಾಜಿಕ ಅಂತರ ಕಾಯ್ದುಕೊಳ್ಳುವ ಮೂಲಕ ದಿನಸಿ ಕಿಟ್ಗಳನ್ನು ಪಡೆಯುತ್ತಿರುವ ಡ್ಯಾಗೇರಳ್ಳಿ ಗ್ರಾಮಸ್ಥರು ಹಲೋ ಕಣ ಆ ಕಡೆ ಆ ಕಡೆ ಬರ್ರಿ ಅಲ್ಲ ಕೊಡ್ಲಕ್ಕ ಎರಡು ಇಸ್ಕೊಂಡವ್ರಿ ಕೊಟ್ಟು ನಿಮಿಷ ಅಕ್ಕ ನಿಮ್ ಕಡೆ ಕೊಡ್ತಾರೆ ನಿಮ್ ಕಡೆ ಕೊಡ್ತಾರೆ ನಿಮ್ ಕಡೆ ಕೊಡ್ತಾರೆ ಅವರು ಎಷ್ಟು ಜನ ಅಂತ ನೋಡಿ ಕೊಡೋದಲ್ಲ ನೋಡ್ರಿ ಟೋಕನ್ ಯಾರು ಕೊಡೋದು ಕಿಟ್ ಕೊಟ್ಟಿದ್ಯಾರಪ್ಪ ನಿಮಗೆ ಅದು ಇದು ದಿನಸಿ ಕಿಟ್ ರವಿ ಸರ್ ರವಿ ಸರ ಮೂರಾಗೆ ಎಷ್ಟು ಜನ ಇದ್ದಾರೆ ಎಷ್ಟು ಮನೆ ಕೊಟ್ಟಿದ್ದಾರೆ ಇಲ್ಲಿ ಟೈಗರಲ್ಲಿ ತುಂಬ ಜನ ಹೆಚ್ಚುವರಿಯಾಗಿ ಮತ್ತೆ ಟೋಕನ್ ದೊರೆಯದ ಫಲಾನುಭವಿಗಳಿಗೆ ಮತ್ತೆ ಆಯ್ಕೆ ಮಾಡಿ ಕೊಡ್ತಾ ಇರುವಂಥ ಕಲ್ಕೆರೆ ರವಿಕುಮಾರ್ ಯಾಕೆ ಹಿಂಗೆ ಹೇಳ್ತೀರಿ ನೀವು ಇವಾಗೆಲ್ಲ ಬಾರಮ್ಮ ಒಂದು ಇಸ್ಕೊಂಡ ಕೊಡಪ್ಪ ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ. ಇದು ಜನಪರ ಧ್ವನಿ.